शरद कुमार बच्चे गौड़ा। सन्मान्य सभाध्यक्ष रे चुक्के गुर्तिन प्रश्न संख्ये 1376 ना मान्य लोकोपयोगी सचिव ना केळ बयसतेने। सीसी पटेल। सन्मान्य सभाध्यक्ष रे उत्तरवन्न ओदगिसलागिदे। सभाध्यक्ष रे उत्तरवन्न ओदगिसलागिदे आदरे ई उत्तर नोड्रे नमगे यावदे रीतियादंत तृप्ति इल्ल सभाध्यक्ष रे। ಕಳೆದ ಎರಡು ವರ್ಷದಿಂದ 20-21ನೇ ಸಾಲು 21-22ನೇ ಸಾಲು ಲೋಕೋಪಯೋಗಿ ಇಲಾಖೆಯಿಂದ ಹೊಸಕೋಟೆ ತಾಲೂಕಲ್ಲಿ ರಸ್ತೆ ಅಭಿವೃದ್ಧಿಗೆ ಯಾವುದೇ ಆದ ಅನುದಾನ ಬಿಡುಗಡೆ ಆಗಿಲ್ಲ ಸಭಾಧ್ಯಕ್ಷರೇ. ಇದರಲ್ಲಿ ವಿಶೇಷವಾಗಿ ಮುಂದುವರೆದು ನಾನು ಹೇಳಬೇಕಂತಂದರೆ ನಮ್ಮ ತಾಲೂಕಲ್ಲಿ ಇವತ್ತು ಏನು ರಾಜ್ಯ ಹೆದ್ದಾರಿ ರಾಷ್ಟ್ರ ಹೆದ್ದಾರಿಗಳಿವೆ 207ನಲ್ಲಿ 12 ಕಿಲೋಮೀಟ್ರು, ಚೆನ್ನೈ ಎಕ್ಸ್ಪ್ರೆಸ್ ವೇಯಲ್ಲಿ 12 ಕಿಲೋಮೀಟ್ರು, ಮತ್ತು STRR ರಸ್ತೆಯಲ್ಲಿ 12 ಕಿಲೋಮೀಟ್ರ್, ಸುಮಾರು 36 ಕಿಲೋಮೀಟ್ರು ಇವತ್ತು ರಾಜ್ಯ ಹೆದ್ದಾರಿಗಳು ಬರ್ತಾ ಇವೆ ಸಭಾಧ್ಯಕ್ಷರೇ. ಈ ರಾಜ್ಯ ಹೆದ್ದಾರಿಗಳ ನಿರ್ಮಾಣದ ಪ್ರಕ್ರಿಯೆಯಲ್ಲಿ ಏನಿವತ್ತು ರೋಡ್ ಫಿಲ್ಲಿಂಗ್ ಮಾಡಿ ರೋಡ್ ಫಾರ್ಮೇಷನ್ ಮಾಡಬೇಕಾಗಿದೆ, ಈ ರೋಡ್ ಫಿಲ್ಲಿಂಗ್ ಫಾರ್ಮೇಷನ್ ಕಾಮಗಾರಿಯಲ್ಲಿ ಹೊಸಕೋಟೆ ತಾಲೂಕಲ್ಲಿರ್ತಕ್ಕಂಥ ಬಹುತೇಕ ಎಲ್ಲ ಬೆಟ್ಟಗಳನ್ನ ಗುಟ್ಟಗಳನ್ನ ಲ್ಯಾಟ್ರೈಟ್ ಇರತಕ್ಕಂಥ ಸಾಯಿಲ್ನ ಖಾಲಿ ಮಾಡಿ ಇವತ್ತು ಅವರು ಏನು ಕಾಂಟ್ರಾಕ್ಟರ್ ಹತ್ರ ಹೆವಿ ವೆಹಿಕಲ್ಗಳಿವೆ, ಸುಮಾರು 40-50 ಟನ್ ಲೋಡ್ ಹಾಕ್ಕೊಂಡು ನಮ್ಮ ಗ್ರಾಮಾಂತರ ಭಾಗದಲ್ಲಿರ್ತಕ್ಕಂಥ PRED, PWD ರೋಡ್ಗಳಲ್ಲಿ ಸತತವಾಗಿ ಓಡಿಸಿ ಇವತ್ತೆಲ್ಲ ರೋಡ್ಗಳಲ್ಲಿ ಕೂಡ ಒಂದಿನ ಬಂದು ನಾವು ನೋಡ್ತೀವಿ ಸಣ್ಣ ಪಾಟ್ ಹೋಲ್ ಇರುತ್ತೆ, ಮಾರನೇ ದಿನ ಸುಮಾರು ಉಪಪ್ರಶ್ನೆ ಇವತ್ತು ಸುಮಾರು ಆಯ್ತು. ಈಗ ಅವ್ರು ಹೇಳ್ತಾರೆ 50-60 ಕೋಟಿ ರೂಪಾಯಿಯಷ್ಟು ಅನುದಾನಗಳ ಅಗತ್ಯ ಇದೆ ಸನ್ಮಾನ್ಯ ಸಭಾಧ್ಯಕ್ಷರ ನಮ್ಮ ತಾಲೂಕಿಗೆ. ನಾನ್ ತಮ್ಮ ಮೂಲಕ ಕೇಳ್ತಿರ್ತಕ್ಕಂಥದ್ದು ಮಾನ್ಯ ಸಚಿವರಿಗೆ ಮುಖ್ಯಮಂತ್ರಿಗಳ ಹತ್ರ ಮನವಿ ಮಾಡಿಕೊಟ್ಟು 40-50 ಕೋಟಿ ರೂಪಾಯಿ, ಯಾಕಂದ್ರೆ ಬೆಂಗಳೂರಿನ ಸುತ್ತಮುತ್ತ ಇರ್ತಕ್ಕಂಥ ನಿಮ್ಗೆ ಹೆಚ್ಚಿನ ಹಣದ ಅಗತ್ಯತೆ ಇದೆ. ಸನ್ಮಾನ್ಯ ಸಭಾಧ್ಯಕ್ಷರೇ, ಕಳೆದ 3-4 ವರ್ಷಗಳಿಂದ ಸುರಿತಿರ್ತಕ್ಕಂಥ ಭಾರಿ ಮಳೆಯಿಂದ PWD ರಸ್ತೆ ಇರ್ಬೋದು, ಲೋಕೋಪಯೋಗ ರಸ್ತೆ ಇರ್ಬೋದು, ಗ್ರಾಮಾಂತರ ರಸ್ತೆಗಳು ಅಪಾರ ಪ್ರಮಾಣದಲ್ಲಿ ಹಾಳಾಗಿದ್ದಾವೆ. ಸನ್ಮಾನ್ಯ ಶರತ್ ಬಚ್ಚೇಗೌಡರು ಕೇಳುವಂಥ ರಸ್ತೆಗೆ 39-40 ಕೋಟಿ ರೂಪಾಯಿಗಳ ಅನುದಾನ ಬೇಕಾಕೈತಿ. ಈಗಾಗಲೇ 8 ಕೋಟಿ ರೂಪಾಯಿಗಳನ್ನು ಅಪೆಂಡಿಕ್ಸ್ ಇದರಲ್ಲಿ ಕೊಟ್ಟಿದ್ದೇವೆ ಸನ್ಮಾನ್ಯ ಸಭಾಧ್ಯಕ್ಷರೇ. ಮತ್ತು 17 ಲಕ್ಷ ರೂಪಾಯಿಗಳನ್ನು ಗುಂಡಿ ಮುಚ್ಚಿ ಮೋಟರೇಬಲ್ ಮಾಡಲಿಕ್ಕೆ ಕೊಟ್ಟಿದ್ದೇವೆ. ಹಣಕಾಸಿನ ಲಭ್ಯತೆಯನ್ನು ನೋಡಿಕೊಂಡು ಆ ರಸ್ತೆಗಳನ್ನು ನಿರ್ವಹಣೆ ಮಾಡಲಿಕ್ಕೆ ಏನು ಅವಶ್ಯ ಕ್ರಮ ಕೈಗೊಳ್ಬೇಕು ಕೈಗೊಳ್ತದೆ. ಓಕೆ, ಏನು ಶರತ್? ಮತ್ತೊಂದು ಉಪಪ್ರಶ್ನೆ ಇದೆ. ಇವತ್ತೇನು ರಾಷ್ಟ್ರೀಯ ಹೆದ್ದಾರಿಗಳನ್ನ ಮಾಡ್ತಾ ಇದ್ದಾರೆ, 207, ಚೆನ್ನೈ ಎಕ್ಸ್ಪ್ರೆಸ್ ವೇ ಮತ್ತು STRR, ಈ ಎಲ್ಲ ರಸ್ತೆಗಳ ಜಂಕ್ಷನ್ನು ಕೊಳ್ತೂರ್ ಹತ್ರ ಕ್ಲೋವರ್ ಜಂಕ್ಷನ್ ಅಂತ ಕೊಳ್ತೂರ್ ಹತ್ರ ಮಾಡ್ತಾ ಇದ್ದಾರೆ ಸಭಾಧ್ಯಕ್ಷರೇ. ಆ ಜಂಕ್ಷನ್ಗೆ ಪೂಜೆ ಮಾಡಿ ಸುಮಾರು 1 ವರ್ಷ ಕಾಲ ಆಗಿದೆ, ಇವತ್ತವರೆಗೂ ಅಲ್ಲಿ ಫಿಸಿಕಲ್ ಆಗಿ ಯಾವೊಂದು ಕೆಲಸ ಕೂಡ ಪ್ರಾರಂಭ ಆಗಿಲ್ಲ. ಅದರಲ್ಲಿ 2 ತೊಂದರೆಗಳು ಒಡಕುಗಳಾಗಿವೆ. ಪ್ರಪ್ರಥಮವಾಗಿ ಲ್ಯಾಂಡ್ ಆಕ್ವಿಸಿಷನ್ ಏನು ಪ್ಲಾನ್ ಪ್ರಕಾರ ಇತ್ತು, ಲ್ಯಾಂಡ್ ಆಕ್ವಿಸಿಷನ್ ಆ ಪ್ಲಾನ್ ಪ್ರಕಾರ ಆಗಿಲ್ಲ. ಆ ಕ್ಲೋವರ್ ಜಂಕ್ಷನ್ನು ಮಾನ್ಯ ಪ್ರಧಾನ ಮಂತ್ರಿಗಳು ದೇಶಕ್ಕೆ ಮಾದರಿ ಆಗಬೇಕಾದಂಥ ಕ್ಲೋವರ್ ಜಂಕ್ಷನ್ ಅಂತ ಹೇಳಿದ್ದಾರೆ ಸಭಾಧ್ಯಕ್ಷರೇ. 4 ಲೂಪ್ ಬರಬೇಕು, ಪ್ರತಿಯೊಂದು ಲೂಪಲ್ಲಿ ಕೂಡ 120 ಮೀಟರ್ ರೇಡಿಯಸ್ ಇರತಕ್ಕಂಥ ಲೂಪ್ ಇರಬೇಕು. ಆದರೆ ಇವತ್ತು ಲ್ಯಾಂಡ್ ಆಕ್ವಿಸಿಷನ್ ಪ್ರೋಸೆಸ್ಸಲ್ಲಿ ತೊಂದರೆ ಆಗಿರೋದ್ರಿಂದ ಆ ಲೂಪ್ಗಳು ಸಣ್ಣದಾಗಿವೆ. ರಾಷ್ಟ್ರೀಯ ಹೆದ್ದಾರಿ ಅಂತೇಳಿ ನಾವು 120 ಕಿಲೋಮೀಟರ್ ಸ್ಪೀಡ್ನ ಇಟ್ಕೊಳ್ಳೋಂಥ ರಸ್ತೆಗಳು ಮಾಡಬೇಕಾಗಿದೆ, ಅದು ಮಾಡೋದ್ರಲ್ಲಿ ತೊಂದರೆ ಆಗುತ್ತೆ. ಉಪಪ್ರಶ್ನೆ ಕೇಳೋದು, ಉಪಪ್ರಶ್ನೆ ಏನಂತಂದರೆ ಸಭಾಧ್ಯಕ್ಷರೇ, ಒಂದು ಮೀಟಿಂಗ್ನ ಮಾನ್ಯ ಸಚಿವರ ನೇತೃತ್ವದಲ್ಲಿ ಕರೆದು ಶಾಸಕರುಗಳನ್ನ ಜಾಯಿಂಟ್ ಮೀಟಿಂಗ್ ಡಿಪಾರ್ಟ್ಮೆಂಟ್ PWD ಕರೆದು ನಮಗಿದಕ್ಕೊಂದು ಸಭಾಧ್ಯಕ್ಷರೇ, ಮಾನ್ಯ ಶಾಸಕರ ಕೋರಿಕೆಯಂತೆ ಇದೇ ಅಧಿವೇಶನ ಮುಗಿದ್ರ ಒಳಗಾಗಿ ಮಾನ್ಯ ಶಾಸಕರನ್ನ ಮತ್ತು ಸಂಬಂಧಪಟ್ಟಂಥ ರಾಷ್ಟ್ರೀಯ ಹೆದ್ದಾರಿ ಮತ್ತು ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳ ಸಭೆಯನ್ನ ನನ್ನ ಕಚೇರಿಯಲ್ಲಿ ಕರೆದು ಅವಶ್ಯಕ ಕ್ರಮಗಳನ್ನು ತಗೊಂತೇವೆ. ವೆರಿ ಗುಡ್, ವೆರಿ ಗುಡ್. ಬಿ ಕೆ ಸಂಗಮೇಶ್, ಕಡೆಯದೊಂದು ಬಿ ಕೆ ಸಂಗಮೇಶ್ ಸಭಾಧ್ಯಕ್ಷರೇ, ಕಡೆಯ ಒಂದು M. ಶ್ರೀನಿವಾಸ್ ಮುಗಿತದ್ದು.